मिश्रण तीकाता बर्तिदे फ्लेम स्वल्प लो माड्कोंडु मिक्स माड्ता इरबेकु हेलो फ्रेंड्स लव इन लव कन्नडा स्वागत ई वीडियो नल्ली यावदे रीति ब्यूटी ट्रीटमेंट अथवा टिप्स तोरिस्तिल्ल नानु ओंदु कुकिंग वीडियो ओंदु स्वीट रेसिपी तोरिस्तिद्दीनि इदन्न माड्कोळ्ळोदक्के तुंबाने ईजी इरुत्ते अदु एनंद्रे गोल्डन हल्वा इदर हेसरु या गोल्डन हल्वा अंत इट्टिद्दीनि अंद्रे इदर कलर बंद्बिट्टु गोल्डिश आगिरुत्ते अष्टे सो इदक्के एनेनु बेकु अंत नोडोण फर्स्टली कुंबळकायि बेकागुत्ते ई रीति चेन्नागि हण्णागिरो कुंबळकायि बेकागुत्ते टेबल स्पून अष्टु कंडेंस्ड मिल्क काल कप अष्टु तुप्प मत्तु मुक्काल कप अष्टु सक्करे इवाग मोदलिगे ई पंपकिन नावु चेन्नागि ग्रेट माड्कोबेकागुत्ते इदर प्रिपरेशन नोड़ मोदलिगे रीतियाद दप्प तळद कड़ायन नान स्टव मेले इट्कोंडिद्दीनि फ्लेम कूड आन माड्कोंडिद्दीनि ईग ओंदु काल कप अष्टु तुप्पान हाक्तिद्दीनि इदु मनेले माड्कोंडिरो तुप्प तुप्प बिसि आगिदे ಇದಕ್ಕೆ 1 ಕಪ್ ಅಷ್ಟು ತುರ್ದಿರೋ ಪಂಪ್ಕಿನ್ ನಾನು ಹಾಕ್ತಿದ್ದೀನಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ ತುಪ್ಪ ಎಲ್ಲ ಚೆನ್ನಾಗಿ ಕುಂಬಳಕಾಯಿಗೆ ಅಬ್ಸಾರ್ಬ್ ಆಗುತ್ತೆ ಅಷ್ಟುವರೆಗೂ ಮಿಕ್ಸ್ ಮಾಡ್ತಾ ಇರಬೇಕು ಸ್ವಲ್ಪ ನೀರು ಹಾಕ್ತಿದ್ದೀನಿ ಇದು ಬಂದ್ಬಿಟ್ಟು ಟೋಟಲಿ ಆಪ್ಷನಲ್ ಏನಂದ್ರೆ ನೀರು ಹಾಕಿದ್ರೆ ಕುಂಬಳಕಾಯಿ ಸ್ವಲ್ಪ ಬೇಗ ಬೇಯುತ್ತೆ ಅಷ್ಟೇ सो चेन्नाग मिक्स माड्ताने इरबेकु एकेंद्रे इदु बर्न आगो चांसेस इरुत्ते ईगा पंपकिन एल्ला आल्मोस्ट बॉयल आगिदे सो इदक्के ओंदु 2 टेबल स्पून अष्टु कंडेंस्ड मिल्क न हाक्तिदीनि इदु स्वीटेंड कंडेंस्ड मिल्क नीवु अनस्वीटेंड कूड तगोबहुदु ಇಲ್ಲಂದ್ರೆ ಮಿಲ್ಕ್ ನ ಚೆನ್ನಾಗಿ ಬಾಯಲ್ ಮಾಡ್ಬಿಟ್ಟು ಅದರಲ್ಲಿ ಸ್ವಲ್ಪ ಶುಗರ್ ಹಾಕಿ ಕೂಡ ನೀವು ಇದಕ್ಕೆ ಹಾಕಬಹುದು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ ಈಗ ಕಂಡೆನ್ಸ್ಡ್ ಮಿಲ್ಕ್ ಎಲ್ಲ ಕಂಪ್ಲೀಟ್ ಆಗಿ ಅಬ್ಸಾರ್ಬ್ ಆಗಿದೆ ಸೋ ಈಗ 1/4 ಕಪ್ ಅಷ್ಟು ಶುಗರ್ ಹಾಕ್ತಿದೀನಿ ಏಕೆಂದ್ರೆ ನಾನು ಆಲ್ರೆಡಿ ಸ್ವೀಟೆನ್ ಕಂಡೆನ್ಸ್ ಮಿಲ್ಕ್ ಹಾಕಿದೀನಿ ಸೋ ಅದರಿಂದ 1/4 ಕಪ್ ಅಷ್ಟು ಶುಗರ್ ತಗೊಂಡಿರೋದು ಇಲ್ಲ ಅಂದ್ರೆ ನೀವು ಅನ್ ಸ್ವೀಟೆನ್ ಕಂಡೆನ್ಸ್ ಮಿಲ್ಕ್ ಯೂಸ್ ಮಾಡ್ಕೊಂಡು 1 ಕಪ್ ಅಷ್ಟು ಶುಗರ್ ಕೂಡ ನೀವು ಯೂಸ್ ಮಾಡಬಹುದು ಸೋ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ತಾ ಇರುವಾಗ ಈ ರೀತಿ ವಾಟರಿ ಕನ್ಸಿಸ್ಟೆನ್ಸಿ ಬಂದ್ಬಿಡುತ್ತೆ ಸೋ ಫ್ಲೇಮ್ ಬಂದ್ಬಿಟ್ಟು ಹೈ ನಲ್ಲೇ ಇರಬೇಕು ಮತ್ತೆ ಮಿಶ್ರಣ ಎಲ್ಲ ಸ್ವಲ್ಪ ತಿಕ್ ಆಗ್ತಾ ಬರ್ತಾ ಇರುತ್ತೆ ಯಾವುದೇ ಕಾರಣಕ್ಕೂ ಮಿಕ್ಸ್ ಮಾಡೋದನ್ನ ಸ್ಟಾಪ್ ಮಾಡಬಾರದು ಫ್ಲೇಮ್ ಕೂಡ ಹೈ ನಲ್ಲೇ ಇರಬೇಕು ಇಲ್ಲಂದ್ರೆ ಕಂಪ್ಲೀಟ್ಲಿ ಬರ್ನ್ ಆಗಿಬಿಡುತ್ತೆ ಈಗ ಮಿಶ್ರಣ ಎಲ್ಲ ತಿಕ್ ಆಗ್ತಾ ಬರ್ತಿದೆ ಈಗ ಫ್ಲೇಮ್ ನ ಸ್ವಲ್ಪ ಲೋ ಮಾಡ್ಕೊಂಡು ಮಿಕ್ಸ್ ಮಾಡ್ತಾ ಇರಬೇಕು ಸೋ ಫೈನಲಿ ಈ ರೀತಿ ತಿಕ್ ಆಗಿ ಬರುತ್ತೆ Thank you.
ಈಗ ಫ್ಲೇಮ್ ಆಫ್ ಮಾಡ್ಕೋಬೋದು ನೀವು ಮತ್ತು ಸ್ಟವಿಂದ ತೆಗಿಬೋದು. ಸೊ ಬಂಗಾರದ ಹಲ್ವಾ ಅಂದರೆ ಗೋಲ್ಡನ್ ಹಲ್ವಾ ರೆಡಿ ಇದೆ. ಈಗ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ ಅಂತ. ಈಗ ಸ್ವಲ್ಪ ಕಂಡೆನ್ಸ್ಡ್ ಮಿಲ್ಕ್ ಹಾಕಿದ್ದೀನಿ ಇದಕ್ಕೆ, ಇದು ಆಪ್ಷನಲ್, ಜಸ್ಟ್ ನನಗೆ ಇಷ್ಟ ಅಂತ ಹಾಕಿದ್ದೀನಿ ಅಷ್ಟೇ. ಇದು ತಣ್ಣಗಾದ್ಮೇಲೆ ಸರ್ವ್ ಮಾಡಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಒಂದ್ಸಲಿ ತಪ್ಪದೇ ಟ್ರೈ ಮಾಡಿ, ಕಮೆಂಟ್ ಮಾಡಿ. ಈ ರೀತಿ ರೆಸಿಪೀಸ್ ಇನ್ನೂ ಬೇಕಂದ್ರೆ ಕಮೆಂಟ್ ಮಾಡಿ. ಅಷ್ಟೇ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕಮೆಂಟ್ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಟ್ಯಾಪ್ ಮಾಡಿ, ಹಾಗೂ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ. ಯಾಕೆಂದರೆ ಡೈಲಿ ಒಳ್ಳೆ ಟಿಪ್ಸ್ನ ನಾನು ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡ್ತಿರ್ತೀನಿ. ನನ್ನ ವೆಬ್ಸೈಟ್ ಕೂಡ ಇದೆ, ಚೆಕ್ ಮಾಡಿ. ಎಲ್ಲ ಲಿಂಕ್ಸ್ ಡಿಸ್ಕ್ರಿಪ್ಷನ್ನಲ್ಲಿ ನಿಮಗೆ ಸಿಗುತ್ತೆ. ನಾನು ಲಾವಣ್ಯ, ಥ್ಯಾಂಕ್ಸ್ ಫಾರ್ ವಾಚಿಂಗ್. ಬಾಯ್ ಫ್ರಮ್ ಲಾವ್ ಇನ್ ಲವ್ ಕನ್ನಡ.